ಸುಮ್ನಿರು ಬಳ್ಳಿ ನೋಡ್ ರಾಜವ್ವ, ಇವಳು ತುಂಬಾ ದಿವಸದಿಂದ ಮೈಂಡ್ ಸರಿ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ ಏನೇನೋ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದಾಳೆ. ಅದ್ರ ಓವರ್ ಡೋಸೇಜ್ ಆಗಿ ಹೀಗೆಲ್ಲ ಆಡ್ತಾ ಇದ್ದಾಳೆ ಅಷ್ಟೇ. ನೋಡು, ಮಧ್ಯರಾತ್ರಿಲಿ ಎದ್ದು ನನಗೆ ಚಿಪ್ಸ್ ಕೊಡು, ಬಿರಿಯಾನಿ ಕೊಡು ಅಂತ ಏನೇನೋ ಕೇಳ್ತಾ ಇರ್ತಾಳೆ ಕಣೋ. ಏಯ್ ಎಲ್ಲೆ ಎಲ್ಲ ಬಿರಿಯಾನಿ ಚಿಪ್ಸ್ ನೋಡು ನೋಡು, ನೀನು ಬಿರಿಯಾನಿ ಚಿಪ್ಸ್ ಕೊರ್ತೀನಿ ಅಂತ ನನ್ನ ರೂಮ್ ಕರ್ಕೊಂಡು ಹೋಗಿ ಮೋಸ ಮಾಡ್ತೀಯಾ? ಇದ್ದೆ ಇದ್ದೆ ಸತ್ಯ, ನನ್ನ ರಾಜವಂಗ ಎಲ್ಲ ಬೇಕು. ನೀನು ನನ್ನ ಬೇಬಿ ಅಲ್ವಾ, ನೀನು ಕೆಲಸ ಮಾಡು, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡು, ಅವಾಗ ನೀನು ಎಲ್ಲ ಸರಿ ಹೋಗ್ತೀಯಾ. ಬಾ ಬಾ ಬಾ, ನಿನ್ನ ಗೋಬಿ ಕೊಡಿಸ್ತೀನಿ, ಬಾ ಅಮ್ಮ ಬಾ. ಬಾ ಅದು ನಿನ್ನ ಜಾಸ್ತಿ ಮಾತಾಡಿಸ್ತಿದೆ. ಕುಡಿಯೇ ಕುಡಿಯೇ ಕುಡಿಯಲೆ. ಓ ಕುಡಿ ಕುಡಿ ಕುಡಿ. ಏಯ್, ಇವತ್ ನೀನ್ ಎಂತ ಕೆಲಸ ಮಾಡ್ತಾ ಇದ್ದೆ ಗೊತ್ತಾ ಬಳ್ಳಿ? ಎಲ್ಲರ ಮುಂದೆ ಹೋಗಿ ಸತ್ಯ ಹೇಳೋದಕ್ಕೆ ಹೋಗಿದ್ದೆ. ಏನಾದ್ರೂ ಸತ್ಯ ಹೇಳಿದ್ರೆ ಎಲ್ಲ ಸರ್ವನಾಶ ಆಗೋಗಿರೋದು. ಕುಡ್ದಿದ್ದಲ್ಲ, ನಿನಗೆ ಎಷ್ಟು ಹೊಡೆದ್ರು ಏನು ತಾಕಲ್ಲ ಕಣೆ, ಅದಕ್ಕೆ ಇಳಿಲಿ ಅಂತ ಹೀಗೆಲ್ಲ ಮಾಡ್ದೆ. ಇಳಿಲಿ ಕಣೆ ಇಳಿಲಿ, ನೀನ್ ಕುಡ್ದಿರೋದು ಇಳಿಲಿ, ಆಮೇಲೆ ನಿನ್ನ ಒಂದ್ ಕೈ ನೋಡ್ಕೋತೀನಿ. ಎಷ್ಟು ಚೆನ್ನಾಗಿ ನಡೀತ ಶಾಸ್ತ್ರನ ಎಲ್ಲ ಹಾಳು ಮಾಡ್ಬಿಟ್ಲು. ಎಕ್ಸಾಕ್ಟ್ಲಿ, ಈ ಸನ್ನಿ ಹಿಡಿದವ್ರು ಆಡ್ತಾರಲ್ಲ ಆ ತರ ಆಡ್ತಾ ಇದ್ಲು. ತಡಿಯಕ್ ಹೋದ್ರೆ ಮತ್ತೆ ಜಾಸ್ತಿ ಮಾಡ್ತಾಳೆ ಅಂತ ನಾನೇ ಸುಮ್ಮನದೆ. ನಾಟ್ ಅಕ್ಸೆಪ್ಟಬಲ್, ಸರಿಯಿಲ್ಲ ಅವಳು. ಅಯ್ಯೋ ಬಿಡಿ, ಏನೋ ಮಾತ್ರೆ ತಗೊಂಡು ಹಾಗಾಗಿದ್ದಾಳಂತೆ. ನೀವು ಕಾರ್ಯಕ್ರಮ ಮುಂದುವರಿಸಿ. ರಾಜೀವ, ಅವಳ ಬುದ್ಧಿ ನಿಂಗೆ ಗೊತ್ತಲ್ವಾ, ಬಿಟ್ಬಿಡು. ವಸು, ನನ್ನ ಮನಸ್ಸು ತುಂಬಾ ಡಿಸ್ಟರ್ಬ್ ಆಗಿದೆ, ಪ್ಲೀಸ್ ನಿಂತ್ಕೋ. ರಾಜೀವ ರಾಜೀವ ನಿಂತ್ಕೋ. ಎಲ್ಲ ಚೆನ್ನಾಗಿ ನಡೆಯುವಾಗ ಏನೆಲ್ಲ ಆಗೋಯ್ತು. ಸ್ನೇಹ, ಶಾಸ್ತ್ರ ನಡಿಬೇಕಾದ್ರೆ ಈ ತರ ಮನ್ಸಿಗೆ ಕಹಿ ಆಗೋ ತರ ಘಟನೆ ನಡೆದ್ರೆ ಮನ್ಸು ಮುರಿದೋಗೋದು ಸಹಜ. ನೀನ್ ಹೋಗಿ ರಾಜೀವಂಗೆ ಸಮಾಧಾನ ಮಾಡು, ನೀನ್ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಹೋಗು. ಮಂಗಳ ಗೌರಮ್ಮ ಅಂದ್ರೆ ಶುಭ ಶಕುನ, ಅವ್ರ ಹೆಸರಲ್ಲೇ ಮಂಗಳ ಇದೆ. ಊರಿನ ಜನ ಏನೇ ಕೆಲ್ಸಕ್ಕೆ ಹೊರಟಾಗ್ಲು ಎದುರಿಗೆ ನಮ್ಮ ಮಂಗಳ ಗೌರಮ್ಮ ಬಂದ್ರೆ ಒಳ್ಳೆ ಶಕುನ ಅಂತ ಜನ ಬಯಸ್ತಾ ಇದ್ರು. ಎಲ್ರಿಗೂ ಒಳ್ಳೆ ಶಕುನ ಆಗಿದ್ದ ನಮ್ಮ ಮಂಗಳ ಗೌರಮ್ಮನ ಬದುಕಲ್ಲಿ ಒಳ್ಳೆ ಶಕುನ ಸಿಗ್ಲೇ ಇಲ್ಲ ಯಜಮಾನ್ರೆ. ಅದೇನೋ ಹೇಳ್ತಾರಲ್ಲ, ಎಲ್ರಿಗೂ ಬೆಳಕು ಕೊಡೋ ದೀಪ ತನ್ನ ಬುಡದಲ್ಲಿ ಕತ್ಲು ಹೊತ್ಕೊಂಡು ಸುತ್ತ ಬೆಳಕು ನೀಡುತ್ತೆ. ಹಾಗೆ ಆದ್ರೆ ಹೇಗೆ? ನನ್ನ ಮಗಳು ನೀವೇ ನನ್ನ ಗಂಡ ಅಂತ ಹೇಳಬೇಕು ಅಂತ ಬಯಸ್ತಾ ಇದ್ದಾಳೆ, ಆದರೆ ಆ ಮನೆಯಲ್ಲಿರೋರು ಯಾರಿಗೂ ಅದು ಬೇಕಾಗಿಲ್ಲ. ನನ್ನ ಅಳಿಯಂದಿರು ಒಂದು ಮನಸ್ಸು ತನ್ನ ಜೀವನದಲ್ಲಿ ಮರೆತೋಗಿರೋ ಅಧ್ಯಾಯನ ನೆನಪಿಸ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೆ. ಆದರೆ ಆ ಮನೆಯಲ್ಲಿರೋ ಎಲ್ಲ ಮನಸ್ಸುಗಳು ಅದನ್ನು ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತಿದೆ.
ಹೀಗಿರುವಾಗ ನನ್ನ ಮಗಳ ಬದುಕು ಸರಿ ಹೋಗುತ್ತೆ ಅಂತ ನಾವು ಕನಸು ಕಾಣಬೇಕಷ್ಟೆ ಆ ಕನಸು ನನಸಾಗುತ್ತೆ ಬಿಡಿ ಅಹಲ್ಯ ಶಾಪದಿಂದ ಎಷ್ಟು ವರ್ಷ ಕಲ್ಲಾಗಿರಲಿಲ್ವಾ ಮಹಾವಿಷ್ಣುವಿನ ಒಂದೇ ಒಂದು ಸ್ಪರ್ಶದಿಂದ ಆಕೆ ಶಾಪ ವಿಮೋಚನೆ ಆಯಿತು ಹಾಗೆ ನಮ್ಮ ಮಗಳ ಶಾಪನೋ ಒಂದಲ್ಲ ಒಂದಿನ ವಿಮೋಚನೆ ಆಗುತ್ತೆ ಆದರೆ ಅದಕ್ಕೆ ನಮ್ಮ ಮಳಿ ದೇವರು ಮನಸ್ಸು ಮಾಡಬೇಕಷ್ಟೆ ನನ್ನ ಗೊಂದಲಗಳಿಗೆ ನನ್ನ ಮನಸಲ್ಲಿ ಕಾಡ್ತಾ ಇರೋ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಅಂತ ಅನ್ಕೊಂಡೆ ಇರೋ ಪ್ರಶ್ನೆಗಳ ಜೊತೆ ಇನ್ನೊಂದಷ್ಟು ಪ್ರಶ್ನೆಗಳು ಸೇರ್ಕೊಂಡ್ಬಿಡ್ತು ತಲೆ ಒಳಗೆ ತಲೆ ಸುತ್ತ ಈಗ ಇರೋದಲ್ಲ ಅನುಮಾನದ ಉತ್ತಾನೆ ಆದರೂ ಆಡ್ತಿದ್ದ ಮಾತಿನಿಂದ ಏನೋ ಸತ್ಯ ಇದೆ ಅಂತ ಅನ್ನಿಸ್ತಾ ಇದೆ ಬಟ್ ಬಳ್ಳಿ ಯಾಕೆ ಇಷ್ಟು ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇದ್ದಾಳೆ ನಾರ್ಮಲ್ ಆಗಿರಬೇಕಾದ್ರೆ ಅವಳು ಕರೆಕ್ಟ್ ಆಗಿ ಮಾತಾಡಲ್ಲ ಇನ್ನು ಅವಳ ಹತ್ರ ಹೋಗಿ ಸರಿಯಾದ ಮಾತು ನಿರೀಕ್ಷೆ ಮಾಡೋದು ಕಷ್ಟ ಒಟ್ಟಿನಲ್ಲಿ ಏನೋ ಇದೆ ಏನೋ ಆಗಿದೆ ಅಥವಾ ಏನೋ ಆಗ್ತಿದೆ ಅದು ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ ಬಳ್ಳಿ ಮಾತಿನ ಪ್ರಕಾರ ಎಲ್ರಿಗೂ ಗೊತ್ತಿದ್ದು ನನಗೆ ಮಾತ್ರ ಗೊತ್ತಿಲ್ಲದೇ ಇರೋ ವಿಚಾರ ಯಾವ್ದಾರು ಇದೆಯಾ ಇದ್ರೂ ಏನಿರ್ಬೋದು ಸಾಜೀವ ಏನಾಯ್ತು ಯಾಕೆ ಡಿಸ್ಟರ್ಬ್ ಆಗಿ ಕೂತಿದ್ಯಾ ಪ್ರೋಗ್ರಾಮ್ ಅಷ್ಟು ಚೆನ್ನಾಗಿ ನಡಿಬೇಕಾದ್ರೆ ಬಳ್ಳಿ ಆ ರೀತಿ ಮಧ್ಯೆ ಬಂದು ಎಲ್ರಿಗೂ ಕಿರಿಕಿರಿ ಮಾಡಿದ್ಲು ಅಂತ ಬೇಜಾರಾ ನನ್ನ ಮನಸ್ಸಲ್ಲಿ ಲೆಕ್ಕಕ್ಕಿಲ್ಲದೇ ಇರೋಷ್ಟು ಪ್ರಶ್ನೆಗಳಿದೆ ಉತ್ತರ ಸಿಕ್ತು ಅಂತ ಹತ್ರ ಹೋದಾಗ ಬರೀ ಗೊಂದಲಗಳೇ ಅದ ಕಾರಣ ಏನು ಅಂತಾನೂ ಗೊತ್ತಾಗ್ತಿಲ್ಲ ರಾಜೀವ ಅವಳ ಮಾತಿನ ಬಗ್ಗೆ ಇಷ್ಟೆಲ್ಲ ಬೇಜಾರು ಮಾಡ್ಕೋಬೇಕಾ ಹೇಳು ಸ್ನೇಹ ನಿನಗೆ ನಾನಿರೋ ಪರಿಸ್ಥಿತಿ ಅರ್ಥ ಆಗ್ತಿಲ್ಲ ಬಳ್ಳಿಯಲ್ಲಿ ಎಲ್ಲರೂ ಮುಂದೆ ಮಾತಾಡ್ತಿದ್ದಾಗ ನಂಗೆ ಹೇಗೆ ಅನ್ನಿಸ್ತು ಗೊತ್ತಾ ಇಡೀ ಗುಂಪಲ್ಲಿ ಒಬ್ಬನ ಮುಖದ ಮೇಲೆ ಮಸಿ ಬಳ್ದಿರುತ್ತೆ ಆದರೆ ಅದು ಅವನು ಗೊತ್ತಿರಲ್ಲ ಎಲ್ಲರೂ ಅವನ್ನ ನೋಡಿ ಲೇವಡಿ ಮಾಡಿ ನಗ್ತಿರ್ತಾರೆ ಇವನು ಅವ್ರ ಜೊತೆ ಸೇರ್ಕೊಂಡು ನಗ್ತಿರ್ತಾನೆ ನನ್ನ ಅವಸ್ಥೆ ಕೂಡ ಹಾಗೆ ಆಗಿದೆ ಸ್ನೇಹ ರಾಜೀವ ಅವಳು ಯಾವುದೋ ಮಾತ್ರೆ ನುಂಗಿ ಓವರ್ ಡೋಸ್ ಆಗಿ ಓವರ್ ಆಗಿ ಆಡ್ತಿದ್ಲು ಅಷ್ಟೇ ಇದಕ್ಕೆ ಇಷ್ಟೆಲ್ಲ ಫೀಲ್ ಆಗ್ಬೇಕಾ ಅವಳು ನೆಟ್ಟಿಗಿದ್ದಾಗ್ಲೇ ತಲೆ ಕೆಟ್ಟೋಳ ಹಾಗೆ ಮಾತಾಡ್ತಾಳೆ ಹಾಗಿದ್ದಾಗ ಇವಾಗ ಕೇಳ್ಬೇಕಾ ಫರ್ಗೆಟ್ ಇಟ್ ಮರುವು ಅದೇ ನನ್ನ ಬದುಕಿನ ಸಮಸ್ಯೆ ನನ್ನ ಬದುಕಿನ ಮುಖ್ಯವಾದ ಅಧ್ಯಾಯದ ಒಂದಷ್ಟು ಪುಟಗಳು ಹರಿದೋಗಿದೆ ಅದ್ರಲ್ಲಿ ಏನಿತ್ತು ಅಂತ ಗೊತ್ತಾಗದೆ ನನ್ನ ಬದುಕಿನ ಮುಂದಿನ ಕ್ಷಣಗಳನ್ನ ಗೊಂದಲದಲ್ಲೇ ಬರಿಬೇಕಾಗಿದೆ ಸರಿಯಾಗಿ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿ ಮನ್ಸಾರೆ ನಕ್ಕು ಎಷ್ಟು ದಿನ ಆಗಿದೆ ಗೊತ್ತಾ ಎಲ್ಲ ಬಲವಂತದ ಮಾತು ಬಲವಂತದ ನಗು ಒಟ್ನಲ್ಲಿ ಹೇಳ್ಬೇಕಂದ್ರೆ ಯಾಂತ್ರಿಕದ ಬದುಕು ಬದುಕ್ತಾ ಇದ್ದೀನಿ ಗೊಂದಲಗಳ ಮಧ್ಯೆ ಕಳ್ದೋಗ್ಬಿಟ್ಟಿದ್ದೀನಿ ನನ್ನನ್ನು ನಾನೇ ಹುಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಸ್ನೇಹ ಈ ಸಮಯದಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಾದವರು ನನ್ನ ನೋಡಿ ನಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಂಗೆ ಗೊತ್ತಾ ಸ್ನೇಹ ನಾನು ಎಷ್ಟು ಡಿಸ್ಟರ್ಬ್ ಆಗಿದ್ದೀನಿ ಅಂತ ಒಂದಷ್ಟು ದಿನದಿಂದ ನನ್ನ ಕನಸಲ್ಲಿ ಯಾರೋ ಬರ್ತಾ ಇದ್ದಾರೆ ಬಂದವರು ಕೆಲವೊಮ್ಮೆ ಪ್ರೀತಿ ತೋರಿಸ್ತಾರೆ ಕೆಲವೊಮ್ಮೆ ಕಣ್ಣೀರು ಹಾಕ್ತಾರೆ ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಆದರೆ ಅದು ಏನು ಅಂತ ಈ ಮನ್ಸ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ ನಿನ್ನೆ ಕೂಡ ಕನಸಲ್ಲಿ ಪ್ರೀತಿಯಿಂದ ಯಾರ್ದೋ ಜೊತೆ ಮಾತಾಡ್ತಿದ್ದೆ ಅವಳಿಗೆ ಬಳೆ ತೋರಿಸ್ತಾ ಇದ್ದೆ ಅವಳು ಬಳೆ ತೊಟ್ಟಿರೋ ಕೈನ ಮುಖ ಕಡ್ಡ ಇಟ್ಕೊಂಡ್ರು ಅದ್ ಯಾರು ಅಂತ ಕೈ ತೆಗಿಯೋಷ್ಟರಲ್ಲಿ ಕೆಲವು ಸಲ ಹೀಗ ಆಗತ್ತೆ ಅಲ್ವಾ ರಾಜೀವ ನೋಡು ಯಾವ್ದೋ ಕನ್ಸ್ ಬಿದ್ದಿರುತ್ತೆ ಆದ್ರೆ ಅದು ನಮ್ಗೆ ಮರ್ತೋಗಿರುತ್ತೆ ಅಂಥದ್ದೇ ಒಂದು ಘಟನೆ ನಡೆದಾಗ ಇದು ಆಲ್ರೆಡಿ ನನಗೆ ಕನ್ಸಾಗಿ ಬಂದಿತ್ತು ಅಂತ ಅನ್ಸುತ್ತೆ ನೋಡು ಆಲ್ಮೋಸ್ಟ್ ಎಲ್ಲರ ಜೀವನದಲ್ಲೂ ಇಂಥದ್ ಒಂದು ಆಗೇ ಆಗಿರುತ್ತೆ ಸ್ನೇಹ ನಾನು ಹೇಳ್ತಾ ಇರೋದು ನೀನ್ ಹೇಳೋದು ನನಗೆ ಅರ್ಥ ಆಗದೆ ಬೇರೆ ಯಾರಿಗೆ ಅರ್ಥ ಆಗುತ್ತೆ ರಾಜೀವ ಮನೆಗೆ ಎಲ್ಲರೂ ಬಂದಿದ್ದಾರೆ ನೀನ್ ಈ ರೀತಿ ಮಧ್ಯೆ ಎದ್ದು ಬಂದಿರೋದಕ್ಕೆ ಅಲ್ಲಿ ಎಲ್ಲರೂ ಡಿಸ್ಟರ್ಬ್ ಆಗಿದ್ದಾರೆ ರಾಜೀವ ನೀನ್ ಇವಾಗ ಅಲ್ಲಿ ಬರ್ಬೇಕು ಅಷ್ಟೆ ಬಂದು ಎಲ್ರ ಜೊತೆ ಮಾತಾಡಿ ಖುಷಿ ಖುಷಿಯಾಗಿ ಮಿಂಗಲ್ ಆಗ್ಬೇಕು ಕಾರ್ಯಕ್ರಮದಲ್ಲಿ ತೊಂದರೆ ಆಗೋದು ಅಪಶಕ್ನ ಅಲ್ಲ ಮನ್ಸಿಗೆ ಬೇಸರ ಮಾಡ್ಕೊಂಡು ಕೂತ್ಕೊಳ್ಳೋದು ಅಪಶಕ್ನ ಸುಮ್ಮನೆ ಬಾ ನೀನು ನೀನು ನಮ್ಮ ಕಾರ್ಯಕ್ರಮಕ್ಕೆ ಅಪಶಕ್ನ ಆಗ್ತೀಯಾ ಬಾ ಯಾಕೆಲ್ಲರೂ ಸೈಲೆಂಟ್ ಆಗಿದ್ದೀರಾ
ಏನ್ ತಾಯಿ, ಮಳೆ ಹೊಡೆದೋಯ್ತು. ನಾನು ತೊಡಿಸ್ಬೇಕಾದ್ರೆ ನೋಡ್ಕೊಳ್ಳಿಲ್ಲ ಅನ್ಸತ್ತೆ. ಅಯ್ಯೋ ಚೆನ್ನಯ್ಯ ಅವರೇ, ನೀವು ಸರಿಯಾಗೇ ಬಳೆ ತೊಡಿಸಿರ್ತೀರ. ಕೆಲವ್ರ ಕೈಗುಣ ಕಾಲ್ಗುಣ ಆಗಿರತ್ತೆ, ಅವ್ರ ಯೋಗ್ಯತೆಗೆ ತಕ್ಕ ಹಾಗೆ ರಿಸಲ್ಟ್ ಬರುತ್ತೆ. ಅಲ್ಲ ನೀವೇ ಯೋಚನೆ ಮಾಡಿ, ಇಲ್ಲಿ ಬಂದಿರೋ ಎಲ್ರ ಕೈಗೂ ನೀವೇ ಬಳೆ ಹಾಕಿದ್ರಿ, ಯಾರ ಕೈಯಲ್ಲಾದ್ರೂ ಬಳೆ ಹೊಡಿತಾ ಇಲ್ವಲ್ಲ? ಒಂದು ಬಳೆ ಹೊಡೆದಿದ್ದಕ್ಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಅಲ್ಲ ವಸು, ಒಂದೇ ಒಂದ್ ಬಳೆ ಹೊಡೆದು ಹೋದ್ರು ಅಪಶಕುನ ಅಂತ ಅವತ್ ನೀನೆ ತಾನೇ ಹೇಳಿದ್ದು.